ಗುಡ್ ಮಾರ್ನಿಂಗ್, ದಿಸ್ ಇಸ್ ಮಂಜುನಾಥ್. ಆ್ಯಕ್ಚುಲಿ ಡಿಯರ್ಲೈಫಲ್ಲಿ ವರ್ಕ್ ಮಾಡ್ತಿದ್ದೇನೆ. ಸೊ ಒನ್ ಆಫ್ ಮೈ ಕಸ್ಟಮರ್ ನಮ್ಮ ಡಿಯರ್ಲೈಫ್ನ ಪಂಚ್ ತುಳಸಿ ಯೂಸ್ ಮಾಡ್ತಾ ಅವ್ರಿಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಸೊ ಹಾಗಾಗಿ ಅವ್ರ ಹತ್ರ ನಾವು ಕೇಳುವ ಯಾವುದಕ್ಕೋಸ್ಕರ ರಿಸಲ್ಟ್ ಸಿಕ್ತು ಆ್ಯಂಡ್ ಹೇಗೆ ರಿಸಲ್ಟ್ ಸಿಕ್ತು ಆ್ಯಂಡ್ ಯಾವ ರೀತಿ ಯೂಸ್ ಮಾಡಿದ್ರು ಆ್ಯಂಡ್ ನಮಗೇನು ಹೇಳಿಕ್ಕೆ ಇಷ್ಟಪಡ್ತಾರೆ ಅಂತ. ಓಕೆ, ನಮಸ್ತೆ. ನಿಮ್ಮ ಹೆಸರು? ಮೋಹಿನಿ ಅಂತ. ಕಾವೂರಲ್ಲ? ಮಂಗಳೂರಲ್ಲಿ. ಸೊ ಏನು ಸಮಸ್ಯೆ ಇತ್ತು ಮೇಡಮ್ ನಿಮಗೆ? ಆ್ಯಕ್ಚುಲಿ ವೀಸಿಂಗ್ ತುಂಬ ಇತ್ತು ಆ ಟೈಮಲ್ಲಿ. ನಂತರ ಸಾಧಾರಣ 19 ವರ್ಷ ಮೆಡಿಸಿನ್ಸ್ ಎಲ್ಲ ಮಾಡಿಕೊಳ್ತಿದ್ದೆ. ಮೆಡಿಸಿನ್ ಮಾಡಿದ್ದೇನೆ. ತುಂಬ ಖರ್ಚಾಗಿತ್ತು. ಅದರ ನಂತರ ನನಗೆ ಇದೆ ತುಳಸಿ, ಪಂಚ್ ತುಳಸಿ ಅದು ಇಂಟ್ರೊಡ್ಯೂಸ್ ಆಯಿತು. ಸೊ ಯಾವಾಗ ಇದು ಇಂಟ್ರೊಡ್ಯೂಸ್ ಆಯಿತು ಅದ ನಂತರ ನೀವು ಹೇಗೆ ಯೂಸ್ ಮಾಡಿ ಸ್ಟಾರ್ಟ್ ಮಾಡಿದ್ರಿ? ನೀರು ಎಲ್ಲಿಯಾದರೂ ಕುಡಿಲಿಕ್ಕೆ ನೀರು ತಗೊಂಡು ಹೋಗ್ಬೇಕಾದ್ರೂ ಕೂಡ ನಾನು ಆ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡಿ ಕೊಂಡೋಗ್ತಿದ್ದೆ. ಆ ರೀತಿ ಯೂಸ್ ಮಾಡಿಕೊಂಡು ಪ್ರತಿ ಅಂದ್ರೆ ಯಾವಾಗ ಸಹ ನನಗೆ ಇದೆ ಮುಖ್ಯ ಅಂತ ಹೇಳುವ ಆ ರೀತಿಯಲ್ಲಿ ರೆಗ್ಯುಲರ್. ಸೊ ಈ 19 ಇಯರ್ಸ್ ನ ಇಶ್ಯೂ ಎಷ್ಟು ಟೈಮ್ ಅಲ್ಲಿ ಅದು ನಿಮಗೆ ಸೊಲ್ಯೂಷನ್ ಆಯಿತು? ಯೂಸ್ ಮಾಡ್ತಾ ಒಂದು ಸಾಧಾರಣ ಒಂದು 6-7 ಮಂತ್ ಅಲ್ಲಿ ನಾನು ಫುಲ್ ರಿಕವರ್ ಆಗ್ತಾ ಬಂದೆ. ಯಾವ ಮತ್ತೆ ನನಗೆ ಮೆಡಿಸಿನ್ ಬೇಕು ಅಂತ ಹೇಳುವಂತ ಎಣಿಸಿಕೆನೆ ಬರಲಿಲ್ಲ. ನಾನು ಅದರ ನಂತರ ಮೆಡಿಸಿನ್ ತಕೊಳ್ಳೂ ಇಲ್ಲ. ಈಗ ಕೂಡ ಮೆಡಿಸಿನ್ ಇಲ್ಲ ನನಗೆ. ಮೊದಲು ಪದೇ ಪದೇ ನನಗೆ ಬೇಕಿತ್ತು, ಇನಲರ್ ಎಲ್ಲ ಯೂಸ್ ಮಾಡ್ತಿದ್ದೆ ನಾನು. ಡಾಕ್ಟರ್ ಹತ್ರ ಹೋಗಿಬಿಟ್ಟು ತುಂಬ ಸರಿ ಅಡ್ಮಿಟ್ ಕೂಡ ಆಗಿದ್ದೆ. ಅಲ್ಲಿ ಕೂಡ ಅಲ್ಲಿದ್ದು ಮೆಡಿಸಿನ್ ತುಂಬ ತಗೊಂಡು ಸಾಕಾಗಿ ಹೋಗಿತ್ತು ನನಗೆ. ಆದರೆ ಇದರ ನಂತರ ಏನೂ ಇಲ್ಲ. ಯಾರಿಗಿಂತ ವೀಸಿಂಗ್ ಸಮಸ್ಯೆಗಳಿವೆ ಅವ್ರಿಗೆ ನೀವು ಏನು ಹೇಳಿಕ್ಕೆ ಇಷ್ಟಪಡ್ತೀರಾ? ನಾನು ಇದನ್ನು ಮುಖ್ಯವಾಗಿ ಯೂಸ್ ಮಾಡಬೇಕು. ಪ್ರತಿಯೊಬ್ಬ ವೀಸಿಂಗ್ ಇದ್ದವರು ಇದನ್ನು ಯೂಸ್ ಮಾಡ್ತಾ ಹೋದರೆ ಖಂಡಿತ ಅವರ ಜೀವನ ಉಂಟಲ್ಲ ಒಂದು ಪುನಃ ಜನ್ಮ ಅಂತ ಹೇಳುವಂಥ ರೀತಿಯಲ್ಲಿ ಖಂಡಿತ ಆಗಲಿಕ್ಕೆ ಸಾಧ್ಯತೆ ಉಂಟು. ಯಾಕೆಂದರೆ ಇದು ನನ್ನದೇ ಒಂದು ಇದು ಅನುಭವ. ನಾನು ಇವತ್ತು ಹೀಗೆ ಇದ್ದೇನೆ. ನಾನು ನನ್ನ ಹಸ್ಬೆಂಡ್ ಕೂಡ ಹೇಳ್ತಿದ್ರು, ನೀನು ಬದುಕಿರೋದಿಲ್ಲ ಅಂತ ಹೇಳಿಕೊಂಡು, ಹೇಗೆ ನೀನು ಪುನಃ ಹೀಗೆ ಆಗಿದ್ಯಾ ಅಂತ ಹೇಳ್ಕೊಂಡು ಅವರಿಗೆ ತುಂಬ ಈಗ ಸಹ ಹೇಳ್ತಾರೆ, ನಿನ್ಗೆ ಹೇಗೆ ನೀನು ಹೀಗೆ ಅದೇ ನಿನ್ನದೊಂದು ಪುನರ್ಜನ್ಮ ಕಾಣ್ತೆ, ನಾನು ಎಣಿಸಿದ ಯಾವಾಗಲೂ ಸಾಹಿತ್ಯ ಅಂತ ಹೇಳ್ಕೊಂಡು ಅಂತವರು ಅಂದ್ರೆ ಮಾತಿಗೆ ಇದು ಮಾಡಿಕೊಂಡು ಖುಷಿಯಲ್ಲಿ ಆ ರೀತಿ ಹೇಳ್ತಾರೆ. ಈಗ ಸಹ ಇವತ್ತು ಪಂಚ್ ತುಳಸಿ ಯೂಸ್ ಮಾಡ್ತಾ ಒಂದು ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ನಾವು ಹೋಪ್ ಮಾಡ್ತಾ ಯಾರಿಗಂತ ಸಮಸ್ಯೆಗಳಿವೆ ಪ್ರತಿಯೊಬ್ಬರಿಗೂ ಕೂಡ ಸೊ ಬೇರೆ ರೆಫರ್ ಮಾಡ್ತಾ ಈ ಪಂಚ್ ತುಳಸಿ ಪರ್ಫೆಕ್ಟ್ ಯೂಸ್ ಮಾಡ್ತಾ ತಮ್ಮ ಸಮಸ್ಯೆಯನ್ನು ಅವರು ಸೊಲ್ಯೂಷನ್ ಮಾಡ್ಕೊಳ್ಬೋದು. ಓಕೆ, ಸೊ ಥ್ಯಾಂಕ್ ಯು.